ಲೀಲವ ಏ ಲೀಲಿ ನಿನ್ನ ಕರೆದ ನನ್ನ ಗಂಟ್ಲು ಹರಿದು ಹೋತ ಚಿಪ್ಪಾಡಿ ಕಿವಿಯರ್ ಕೇಳಿಸ್ತಾವು ಇಲ್ಲೋ ನಿನ್ನು ಎಟ್ಟರ ಕರೀದ ಎಷ್ಟೊತ್ತು ಕರೀದ ನಿನ್ನ ಚಿಪ್ಪಾಡಿ ಕರೆದ ನನ್ನ ಬಾಯಿನೂ ಸಾಕಾಯ್ತು ಕಿವಿನ ಕೇಳಿಸ್ತಾವ ಇಲ್ಲೋ ನಿನ್ನು ಎಲ್ಲ ಹುಚ್ಚ ಬೋಡ್ಸಡಿ ನನಗೆ ಹಿಂಗೆ ಮತ್ತಿರಿ ಮಾತಾಡಕತ್ತೀನಿ ಹಾಂ ನೋವ ಅಪ್ಪ ಇದನ್ನ ಕಲಿಸ್ಕೊಟ್ಟಾರ ನನಗೆ ನೆಟ್ಟಗೆ ಮಾತಾಡಕಲಕೋ ಪಾರ್ಟಿಷನ್ ಇರೋದ್ರ ನೀನು ನೆಟ್ಟಿ ಏನರ ನೋಡ್ಕೊಂತ ಹೋಗ್ರಿ ಆದ್ರೆ ಅವನೇ ಚಲೋ ಬೇಡ್ರಟ ನಾಲ್ಕು ಮಂದಿ ನೋಡ್ದಾರು ಏನಂತಾರು ನಿಮ್ಮ ಮಾವನ ಮುಂದೆ ಚಡ ಹಾಳಾಕತ್ತೀನಂದ ದಗದ ಬಿಟ್ಟಿಟ್ಟು ಒಂದು ಅಂಗಳ ನಿಂತ ಜಗಳಕ್ಕೆ ಅತ್ತಿ ಜೊತೆ ಎದ್ದು ಗುಡ್ಲಿ ನಮ್ಮ ಓನ್ ಬಗ್ಗೆ ಹಿಂಗೆಲ್ಲ ಚಡ ಹೇಳಕ್ ಬರ್ಬೇಡ ನೋವು ಅಂತ ಗಲ್ಲಕ್ಕೆ ಈ ದೊಡ್ಡವರಾಗೈತಿ ಏನ್ರ ಅಂತ ನೀನು ಒಂದಿಟ್ಟು ಅನುಸರಿಸ್ಕೊಂಡು ಹೋಗ್ಬೇಕು ಅಡ್ಜಸ್ಟ್ ಮಾಡ್ಕೊಳ್ಬೇಕು ಗಂಡ ಮನೆ ಅಂದ್ರೆ ನೋಡ್ರಿ ನಿಮ್ಮ ಸೊಸಿನ ಹೆಂಗೆ ಹೊಳ್ ಮಾತಾಡ್ತಾ ಅತ್ತಿಗೆನ ನೀವು ಆಕೆ ಸಪೋರ್ಟ್ ಮಾಡ್ತಾರನು ನನ್ನ ಮಗ ಬರ್ಲಿ ಹೇಳ್ತಾನಿಲ್ಲ ಅತ್ತಿಗೆ ತಕ್ಕ ಸೊಸಿ ಬಿಡ ಏನು ಮಾಡಕ್ ಬರಲ್ಲ ಕರ್ಮ ರಿಟರ್ನ್ಸ್ ಅಂತಾರಲ್ಲ ನೀನು ನೋವು ಮಾಡಿದ್ದ ನೀನು ವ್ಯವಸ್ಥೆ ಈಗ ಅಷ್ಟೇ ನೀವು ಸೊಸಿಗೆ ಪಾಲುಗಟ್ಟು ಮಾತಾಡ್ತಾರಿ ಹಾಂ ನಾನು ನಮ್ಮ ಅತ್ತಿನ ಸಾಯಿ ತನಕ ತತ್ತಿ ಹಂಗೆ ಜಪಾನ್ ಮಾಡಿ ಮನ್ ಕೊಟ್ಟನೆ ಯಾಕೆ ಹೆಂಗೆ ಮಾತಾ ಅಂದಿ ನೀನು ಮಗುವ್ರ ಮಾತು ಕೇಳ್ತಿದ್ದಾನೆ ನಮ್ಮ ಮಗು ಸೊಸಿ ಮಾತಾಡ್ತಿದ್ದಿ ಅದಕ್ಕೆ ನಿಮಗೆ ಅಂತ ಸೊಸಿ ಕಳೀಗ ಅನ್ಭವಿಸು ಅಷ್ಟೇ ನಮ್ಮ ಅತ್ತೆ ಇದ್ದ ಒಂದು ಮಾತು ಇರ್ತಿರ್ಕಿಲ್ಲ ಕಿವಿದ ಹುಚ್ಚು ಬೋಸಡಿ ಹೊಳ್ ಮಾತಾಡ್ಕೊಂತ ನೀವು ಕಿವಿಗೆ ಸಪೋರ್ಟ್ ಕೊಡ್ತೀರಿ ಬರ್ರಿ ರಾತ್ರಿ ಬರ್ತಾರಲ್ಲ ಅವಾಗ ಐತಿ ನಿಮಗೆ ನೋಡ್ಕೋತಾನೆ ನಾನು ಏನಿಲ್ಲ ಕಮಲ ಹಂಗೆ ಮಾಡಬೇಡ ರಾತ್ರಿ ಉಪವಾಸ ಕೆಡಬೇಡ ನನ್ನ ನೋಡಿದ್ರ ಫ್ರೆಂಡ್ಸ್ ಹೆಂಡತಿ ಮುಂದೆ ಯಾವತ್ತು ಸೊಸಿಗೆ ಸಪೋರ್ಟ್ ಮಾಡಕ್ ಹೋಗ್ಬೇಡ್ರಿ ಸಪೋರ್ಟ್ ಮಾಡಿದ್ರಂದ್ರೆ ನಂತರ ಆಗ್ತೈತಿ ರಾತ್ರಿ ಉಪವಾಸ ಬೀಳೋದು ಜೋಪಾನ ಆಗಿರ್ರಿ